ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ನಗರದ ಬಿಇಒ ಕಚೇರಿಯಲ್ಲಿ ಸಾರ್ವಜನಿಕರಿಗಾಗಿ 6 ವರ್ಷಗಳ ಹಿಂದೆಯೇ ನಿರ್ಮಿಸಲು ಪ್ರಾರಂಭಿಸಿದ ಶೌಚಾಲಯ ಉದ್ಘಾಟನೆ ಆಗದೆ ಹಾಳಾಗುತ್ತಿದೆ. ಲಜ್ಜೆಗೆಟ್ಟ ನಗರಸಭೆ ಅಧಿಕಾರಿಗಳೇ, ಸಾರ್ವಜನಿಕರ ಹಣವನ್ನು ಈ ರೀತಿಯಾಗಿ ದುರುಪಯೋಗ ಮಾಡಿಕೊಳ್ಳುತ್ತಿದ್ದೀರಲ್ಲ, ಇದು ಸರಿಯೇ? 6 ವರ್ಷಗಳ ಹಿಂದೆ ನಗರಸಭೆ ನಿರ್ಮಿಸಲು ಆರಂಭಿಸಿದ ಶೌಚಾಲಯ ಉದ್ಘಾಟನೆ ಆಗಲೇ ಇಲ್ಲ. ಬಿಇಒ ಕಚೇರಿಗೆ ಕೆಲಸಕ್ಕೆ ಆಗಮಿಸುವವರಿಗೆ ಹಿಂಬದಿ ಬಯಲೇ ಶೌಚಾಲಯ. ನಗರಸಭೆ ಹಾಗೂ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಉದ್ಘಾಟನೆಗೆ ಮುಂಚೆಯೇ ಹಾಳಾಗುತ್ತಿದೆ ಶೌಚಾಲಯ. ಶಿರಾನಗರದಲ್ಲಿರುವ ಬಿಇಒ ಕಚೇರಿಗೆ ಪ್ರತಿದಿನ ತಾಲೂಕಿನಾದ್ಯಂತ 100 ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಗೂ ಶಿಕ್ಷಕರು ಕೆಲಸಕ್ಕಾಗಿ ಆಗಮಿಸುತ್ತಾರೆ. ಅಂದಿನ ಬಿಇಒ ಆಗಿದ್ದ ರಾಜ್ಕುಮಾರ್ ಅವರು ಒಂದು ಸಾರ್ವಜನಿಕ ಶೌಚಾಲಯಕ್ಕಾಗಿ ಬೇಡಿಕೆ ಇದ್ದಾಗ ನಗರಸಭೆ ಆ ಜಾಗದಲ್ಲಿದ್ದ 2 ಮರಗಳನ್ನು ಕಡಿದು ಶೌಚಾಲಯ ನಿರ್ಮಿಸಲು 6 ವರ್ಷಗಳ ಹಿಂದೆ ಪ್ರಾರಂಭಿಸಿ ಪೂರ್ಣಗೊಳಿಸದೇ ಇರುವುದರಿಂದ ಇವತ್ತಿಗೂ ಸಹ ಕಚೇರಿಗೆ ಆಗಮಿಸುವವರು ಹಿಂಬದಿಯ ಬಯಲನ್ನೇ ಶೌಚಾಲಯವನ್ನಾಗಿ ಮಾಡಿಕೊಂಡಿರುವುದು ದುರಾದೃಷ್ಟಕರ. ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಮಯ್ಯನವರನ್ನು ಶ್ರೀ ಟಿವಿ ತಂಡ ಮಾತನಾಡಿಸಿದಾಗ, ಸರಿ, ನಮ್ಮ ಬಿಒ ಆಫೀಸಲ್ಲಿ ಒಂದು ಟಾಯ್ಲೆಟ್ ಹೊಸದಾಗಿ ನಿರ್ಮಿಸಿದ್ದಾರೆ. ಅದು ಏನಂದ್ರೆ ಒಂದು ಮರ ಇತ್ತಂತೆ, ಆ ಮರಗಳನ್ನೆಲ್ಲ ಕಟ್ ಮಾಡಿ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಟಾಯ್ಲೆಟ್ ನಗರ ನಿರ್ಮಿಸಿದ್ದಾರೆ. ಅದು ಇಂದೂವರೆಗೂ ಕಂಪ್ಲೀಟ್ ಆಗಿಲ್ಲ, 4-5 ವರ್ಷ ಆಗಿದೆ. ಈ ಹೊರಗಡೆ ಔಟರ್ಸ್ ಎಲ್ಲ ಬಂದರೆ, ಅವ್ರಿಗೆ ಆಫೀಸ್ ವರ್ಕಿಗೆ ಬಂದರೆ ಅವ್ರಿಗೆ ಟಾಯ್ಲೆಟೇ ಇಲ್ಲ. 4-5 ವರ್ಷ ಆದರೂ ಅದು ಓಪನ್ ಆಗಿಲ್ಲ. ಯಾಕೆ ಸರ್ ಈಗ? ಸರ್, ಈಗ ನಾನು ಬಂದು ಬಿಒ ಆಗಿ ಇಲ್ಲಿ 5 ತಿಂಗಳಾಗಿದೆ ಸರ್. ಅದು ಸಂಬಂಧಪಟ್ಟಂತೆ ನಮ್ಮ ಸ್ಟಾಫ್ನರನ್ನೆಲ್ಲ ಕೇಳಿದೆ, ಮಾಹಿತಿ ನನಗೆ ಲಭ್ಯ ಆಗಿರಲಿಲ್ಲ. ಈಗ ರಾಜ್ಕುಮಾರ್ನವನ್ನ, ಹಿಂದೆ ಇದ್ದ ಬಿಒನ ನಾನು ಮೊಬೈಲ್ ಮುಖಾಂತರ ಫೋನ್ ಮಾಡಿ ಕೇಳಿದೆ. ಅವರು ಹೇಳಿರೋ ಪ್ರಕಾರ ಹಿಂದೆ ಇಲ್ಲಿ ನಮ್ಮ ಶಿಕ್ಷಕರು ಭಾಳ ಜನ ಬರ್ತಾರೆ, ಅವ್ರಿಗೆ ಟಾಯ್ಲೆಟ್ಸ್ ತೊಂದರೆ ಆಗುತ್ತೆ ಎಂಬ ದೃಷ್ಟಿಯಾಗಿ ಹಿಂದಿದ್ದ ಮಿನಿಸ್ಟ್ರಿಗೆ ಅವ್ರು ಗಮನಕ್ಕೆ ತಂದ್ರಂತೆ. ಮಿನಿಸ್ಟ್ರ್ ಅವರು ನಗರಸಭೆಗೇನ ಅವರು ಹೇಳಿ ಮಾಡಿಸಿದ್ರೆ ಸರ್ ಅದನ್ನು, ಆದರೆ ಅಲ್ಲಿ ಅಲ್ಲಿ ನಾನು ಗಮನಿಸಿದ ಪ್ರಕಾರ ಅದು ಇನ್ಕಂಪ್ಲೀಟ್ ಇದೆ ಸರ್. ಅದು ಟಾಯ್ಲೆಟ್ಸ್ ಅದು ಯೂಸ್ ಆಗ್ತಿಲ್ಲ. ಹೊಸ ಚೆನ್ನಾಗಿ ಮಾಡ್ಯಾರೆ, ಇನ್ಕಂಪ್ಲೀಟ್. ಕಂಪ್ಲೀಟ್ ಮಾಡಿಬಿಟ್ರೆ ಸುಮಾರು 2,500-3,000 ಜನ ಶಿಕ್ಷಕರಿಗೆ ಯಾವಾಗ ಬೆಳಗ್ಗೆ ಸಾಯಂಕಾಲ ಬಂದಂತೀರ ಅರ್ಜೆಂಟಿಗೆ ಬಂದವರಿಗೆ ಒಂದಿಷ್ಟು ಭಾಳ ಅನುಕೂಲ ಆಗುತ್ತೆ ಸರ್. ಅದು ನಗರಸಭೆರೇ ಅದನ್ನು ಅವರು ನಮ್ಮ ರಾಜ್ಕುಮಾರ್ ತಿಳಿಸಿದ ಪ್ರಕಾರ ನಗರಸಭೆರೇ ಮಾಡಿರೋದ್ರಿಂದ ಅದು ಯಾರು ಇವತ್ತಿನ ಕಾಂಟ್ರಾಕ್ಟ್ ಗೊತ್ತಿಲ್ಲ ಸರ್ ನಮಗೆ. ಅದು ಸಂಬಂಧಪಟ್ಟಂತೆ ನಾನು ನಮ್ಮ ಇಲಾಖೆ ಪರವಾಗಿ ಅವರಿಗೆ ಒಂದು ರಿಕ್ವೆಸ್ಟ್ ಲೆಟರ್ ಬರೆದು ಅವರೆಲ್ಲ ಒಂದು ಅಪೀಲ್ ಮಾಡ್ಕೊಳ್ತೀನಿ, ಒಂದು ಅನುಕೂಲ ಆಗಲಿ ಎಂಬ ದೃಷ್ಟಿಯಾಗಿ ಅದನ್ನು ಅವರು ಅಪೀಲ್ ಮಾಡ್ಕೊಳ್ತೀನಿ ಸರ್. ಅದನ್ನು ನೋಡೋಣ, ಮುಂದೆ ಅವರಿಗೆ ಮಾಡೋದು ಬಿಡೋದು ಅವರು ಅದನ್ನು ಅವ್ರ ಗಮನಕ್ಕೆ ತರ್ತೀನಿ, ನೋಡೋಣ ಏನಂತ ನೋಡೋಣ. ಸರ್, ಇದೇನು ಟಾಯ್ಲೆಟ್ ಮಾಡಿದ್ದೀವಿ ಅಂತ ಏನು ಬಿಲ್ ಮಾಡ್ಕೊಂಡಿದ್ದಾರೆ ಏನೋ? ಇದು ಯಾಕೆ ಅರ್ಧಂಬರ್ಧ ಬಿಟ್ಟು ಹೋದ್ರು ಏನಕ್ಕೆ ಅಂತ ಯಾರು ಅದ್ರ ಬಗ್ಗೆ ಕ್ವಶನ್ ಮಾಡಲಿಲ್ವಾ ಏನು ಅಂತ? ಇಲ್ಲ ಸರ್, ನನ್ನ ಪ್ರಕಾರ ನಮ್ಮಲ್ಲಿ ಯಾರು ಕ್ವಶನ್ ಮಾಡಿಲ್ಲ ಸರ್. ಮೋಸ್ಟ್ಲಿ ಯಾರು ಅದನ್ನು ಪ್ರಶ್ನೆ ಮಾಡಿಲ್ಲ ಸರ್ ನನ್ನ ಪ್ರಕಾರ. ಮೋಸ್ಟ್ಲಿ ಅದು ಯಾರಿಗೆ ಕಾಂಟ್ರಾಕ್ಟ್ ಯಾರಿಗೆ ಕೊಟ್ಟಿದ್ರು, ಯಾರಿಗೆ ಬಿಟ್ಟಿದ್ರು, ಅವಾಗ ಪ್ರಾರಂಭದಲ್ಲಿ ಅದನ್ನು ಗಮನಿಸ್ಬೇಕಾಯ್ತು. ಅದನ್ನು ಪ್ರಾರಂಭದಲ್ಲಿ ಗಮನಿಸ್ಬೇಕಾಯ್ತು. ಕೆಲಸ ಮಾಡಿದ್ರಲ್ಲ ಅದನ್ನು ಆಗಲೇ ಗಮನಿಸಿದ್ರೆ ಅದು ಕಂಪ್ಲೀಟ್ ಆಗಿ ಅನುಕೂಲ ಆಗ್ತಿತ್ತೇನೋ ಅಂತ ಅನ್ನ ಇದು. ಈಗಾಗಲೇ ಸುಮಾರು 3-4 ವರ್ಷ ಆಗಿದೆ ಹೆಚ್ಚು ಕಡಿಮೆ. ಅದು ನನ್ನ ನಮ್ಮ ರಾಜ್ಕುಮಾರ್ ಹೇಳೋ ಪ್ರಕಾರ 3 ವರ್ಷ ಮೇಲೆ ಆಗೈತೆ ಅದು. ಹಂಗಾಗಿ ಅದನ್ನು ಕಂಪ್ಲೀಟ್ ಮಾಡೋದೇ ಉಳಸ ಚೆನ್ನಾಗಿದೆ. ಅದೇನಂತ ಮೇಜರ್ ಇಲ್ಲ, ಮೈನರ್ ಇದೆ ನಮ್ಮ ಗಮನಿಸಿದ ಪ್ರಕಾರ. ಅದು ಒಳ್ಳೆಯದೇ, ಅನುಕೂಲ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತಾನೆ. ಸರ್, ಈ ಪಿ ಯು ಆಫೀಸ್ ಹಿಂದ್ಗಡೆ ಅಲ್ಲಿ ಟಾಯ್ಲೆಟ್ ಇದೆಯಲ್ಲ, ಅಲ್ಲೆಲ್ಲ ಇದೆಲ್ಲ ಬೆಳೆದ್ಬಿಟ್ಟಿದೆ, ಗಿಡಗಳೆಲ್ಲ ಬೆಳೆದಿದೆ. ಒಟ್ಟಿನ ಆ ಜಾಗ ತುಂಬ ಕಲುಷಿತವಾಗಿದೆ. ಈಗೇನಂದ್ರೆ ಈ ಮೂತ್ರ ವಿಸರ್ಜನೆ ಅಲ್ಲೇ ಮಾಡ್ತಾ ಇದ್ದಾರೆ ಬಯಲಲ್ಲೇನೇ. ಇದು ಒಂದು ಈಗ ತಾಲೂಕಿಗೆ ಶಿಕ್ಷಣ ನೀಡೋದು ಶಿಕ್ಷಣ ಸಂಸ್ಥೆ ಅಲ್ಲೇ ಈ ಥರ ಸುತ್ತಮುತ್ತಲು ಈ ಥರ ಗಲೀಜಿದ್ರೆ ಹೇಗೆ ಸರ್? ಸರ್, ನಾನು ಬಂದ ಸಂದರ್ಭದಲ್ಲಿ ಅಲ್ಲಿ ಓಪನ್ ಇತ್ತು ಸರ್. ಅಲ್ಲಿ ಯಾರ ಕೆಲವು ಸ್ಕೂಲರ್ ದಾನಿಗಳು ಸಹಕಾರದಿಂದ ಸಿಮೆಂಟು, ಒಂದು ಮರಳು ಎಲ್ಲ ತರಿಸಿ ಆ ಕಾಂಪೌಂಡ್ ಎಲ್ಲ ಕಂಪ್ಲೀಟ್ ಮಾಡ್ಯಾನೆ ಸರ್. ಅದನ್ನು ಸಹ ಏನು ಗಲೀಜಾಗಿ ಇದಾಗಿದ್ದಾರೆ, ನಗರಸಭೆಗೆ ಒಂದು ಲೆಟ್ರ್ ಬರೆದು ಅದನ್ನು ಸ್ವಚ್ಛತೆ ಮಾಡಿಸೋ ಕ್ರಮ ಕೈಗೊಳ್ತೇನೆ ಸರ್. ಸರ್, ಅದು ನೋಡಿ ನೋಡಿ ಸರ್, ಹಿಂದೆ ಯಾರು ಓಡಾಡೋಕ್ಕಾಗಲ್ಲ ಆ ಥರ ಪರಿಸ್ಥಿತಿ. ಆ್ಯಕ್ಚುಲಿ ಹಿಂದೆ ನಾನು ಬಂದ ಸಂದರ್ಭದಲ್ಲಿ ಹಂದಿಗಳೆಲ್ಲ ಜಾಸ್ತಿ ಬರೋವು ಮಾತಾಡೋವು, ಪಾಪ ಈಗೆಲ್ಲ ಕಾಂಪೌಂಡ್ ಕಟ್ಟಿರಂದ್ರೆ ಯಾವ ಅಲ್ಲಿ ಬರೋದಿಲ್ಲ. ಈಗ ಅದೊಂದು ಅವಾಯ್ಡ್ ಆಗುತ್ತೆ. ಸ್ವಲ್ಪ ನಮ್ಮ ನಗರಸಭೆಗೆ ಲೆಟ್ರ್ ಬರೋದು ಅಲ್ಲ, ಅದೊಂದು ಸ್ವಚ್ಛತೆ ಕೊಡುತ್ತೆ ಸರ್. ಅದನ್ನು ಟಾಯ್ಲೆಟ್ ಬಗ್ಗೆ ಇನ್ಕಂಪ್ಲೀಟ್ ಆಗುತ್ತಲ್ಲ ಸರ್, ಅವ್ರ ಗಮನಕ್ಕೆ ತಂದು ಲೆಟ್ರ್ ನಾನೇ ಖುದ್ದಾಗಿ ಅವ್ರನ್ನ ಸ್ವಲ್ಪ ಭೇಟಿ ಮಾಡಿ ಅದು ಕಂಪ್ಲೀಟ್ ಕೊಡ್ಸಕ್ಕೆ ನಾನು ಕೇಳಿ ನೋಡೋಣ. ಏನಾದ್ರು ಸಹಕರಿಸ್ತಾರ ನೋಡೋಣ, ವಿಚಾರ ಮಾಡ್ತೇನೆ ಸರ್ ಅವ್ರನ್ನ.
ಈಗ ನಮ್ಮ ಇಲಾಖೆ ಅವತ್ತಿಂದ ಏನಾದರೂ ಹಾಕಿದ್ರೆ ಅದು ಮಾಡ್ಬೋದು. ತೀರಾ ಮೈನರ್ ಇದ್ರೆ ತೀರಾ ಸಣ್ಣ ಪಟ್ಟವ್ರು ಇದೆ ನೋಡೋಣ, ಯಾರನ್ನ ಮಾಡಲ್ಲ ಅಂತಂದ್ರೂ ನಮ್ಮ ಯಾರನ್ನ ಹಣಗಳು ಇಟ್ಕೊಂಡು ಬೇಕಾದ್ರೆ ನೋಡಿ ಪ್ರಯತ್ನ ಮಾಡ್ತೇನೆ. ಸ್ವಚ್ಛತೆ ಖಂಡಿತ ಮಾಡಿ, ತುಂಬ ಗಲೀಜಾಗಿದೆ, ಸ್ವಚ್ಛತೆ ಮತ್ತೆ ಟಾಯ್ಲೆಟ್ ಟಾಯ್ಲೆಟ್ ಸರ್ ನಾವೇ ಇದು ಮಾಡ್ತೀನಿ ಬಿಡಿ ಸರ್. ಅದೇ ಮಾಡಿದ್ರೆ ಮಾಡಲಿ, ಅದಕ್ಕೆ ನಾವು ಯಾರಾದರೂ ಇಟ್ಕೊಂಡು ಸ್ವಲ್ಪ ಅದನ್ನ ಕ್ರಮ ಕೈಗೊಂಡು ನನಗೆ ಗಮನಕ್ಕೆ ಬಂದಿದೆ ಸರ್. ಅದು ಅಲ್ಲ, ಬಂದೈತೆ ಇನ್ಕಂಪ್ಲೀಟ್ ಆಗಿದೆ ಅಲ್ಲಿ. ಆಕ್ಚುಲಿ ಸರ್ ಅಂದಿಗಳು ಭಾಳ ಅನುಕೂಲವಲ್ಲಿ, ನಾನು ಬಂದ ತಕ್ಷಣ ಪಾಪ ಯಾರೋ ಒಂದು ಎರಡು ಮೂರು ಸ್ಕೂಲರ್ ಎಲ್ಲ ಕಡೆ ಸಿಮೆಂಟು ಇಟ್ಟಿಗೆ ಎಲ್ಲ ತಂಡ ಎಲ್ಲ ಇದು ಮಾಡಿರ್ಸಲ್ಲ, ಪಾಪ ಮಾಡಿಕೊಟ್ಟು. ಅವತ್ತಿನಿಂದ ಇವತ್ತು ಯಾವ ಅಲ್ಲೇ ಬರೋದಿಲ್ಲ, ಸ್ವಲ್ಪ ತಾವು ಹೇಳ್ದಂಗೆ ಒಂದಿಟ್ಟು ಅದನ್ನು ಕ್ಲೀನ್ ಮಾಡಿಸಿ ರೆಡಿ ಮಾಡ್ತೀನಿ. ಶಿರಾದ ಪ್ರಮುಖ ರಸ್ತೆ ಬದಿಯಲ್ಲಿ ದ್ವಿಚಕ್ರ ವಾಹನ ಸವಾರರು ಬೇಕಾಬಿಟ್ಟಿ ವಾಹನಗಳನ್ನು ನಿಲ್ಲಿಸಿದರೆ ದಂಡ ಕಟ್ಟಬೇಕಾಗುತ್ತದೆ. ಹುಷಾರ್. ಶಿರಾ ನಗರದ ನಗರಸಭೆಯಿಂದ ನಾರಾಯಣಸ್ವಾಮಿ ಕಲ್ಯಾಣ ಮಂಟಪದವರೆಗೆ ರಸ್ತೆ ಬದಿಯಲ್ಲಿ ವಾಹನ ಸವಾರರು ಎಲ್ಲೆಂದರಲ್ಲಿ ಬೇಕಾಬಿಟ್ಟಿ ವಾಹನ ನಿಲ್ಲಿಸುವುದರಿಂದ ಸಂಚಾರಕ್ಕೆ ತೊಂದರೆಯಾಗಿ ಟ್ರಾಫಿಕ್ ಜಾಮ್ ಆಗುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರಿಂದ ಸಾಕಷ್ಟು ದೂರು ಕೇಳಿ ಬರುತ್ತಿದ್ದು, ಇದಕ್ಕೆ ಎಚ್ಚೆತ್ತುಕೊಂಡ ಪೊಲೀಸ್ ಇಲಾಖೆ ಒಂದು ಬದಿಯಲ್ಲಿ ವಾಹನ ನಿಲ್ಲಿಸುವ ವ್ಯವಸ್ಥೆ ಕಲ್ಪಿಸಿ ನಿಯಮ ಉಲ್ಲಂಘಿಸಿದವರಿಗೆ ಸ್ಥಳದಲ್ಲೇ ದಂಡ ಹಾಕುತ್ತಿದ್ದ ದೃಶ್ಯ ಕಂಡುಬಂದಿತು. ಶಿರಾ ತಾಲೂಕು ತಾವರೆಕೆರೆಯಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 1389ನೇ ಮಧ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭ ನಡೆಯಿತು. ತಾಲೂಕು ತಾವರೆಕೆರೆಯಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 1389ನೇ ಮಧ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ದೇವರಾಜು, ಉಪಾಧ್ಯಕ್ಷರಾದ ಬಲರಾಮ್, ಸಂಚಾಲಕರಾದ ಕೃಷ್ಣೇಗೌಡರು, ಸಾಹಿತಿಗಳಾದ ಮಾರಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೌರಮ್ಮ ಗಂಗಾಧರ್, ಶಿಬಿರದ ನಾಗೇಶ್, ಆರೋಗ್ಯ ಸಹಾಯಕಿ ರಂಜಿತಾ, ಯೋಜನಾಧಿಕಾರಿ ಶ್ರೀಮತಿ ಉಮಾ ಹೆಚ್ಎನ್, ಮೇಲ್ವಿಚಾರಕರಾದ ನಿಜಲಿಂಗಪ್ಪ, ಶಿಬಿರದ ಯೋಜನಾಧಿಕಾರಿಗಳಾದ ಗಣೇಶ್ ಆಚಾರ್, ಕಲ್ಯಾಣ ಮಂಟಪದ ಅಧ್ಯಕ್ಷರಾದ ಶ್ರೀ ಧನಂಜಯ್ ಮುಂತಾದವರು ಉಪಸ್ಥಿತರಿದ್ದರು. ಕಂಡೆ ಸಮೇತ ದೇವಾಲಿ ನಿಲ್ಲ
Thank you.
ತುಂಬಾ ಖುಷಿ ಆಗಿದ್ದೀರಿ. ಅಧಿಕಾರಿಗಳು, ಪರಮ ಪೂಜ್ಯರು ಡಾಕ್ಟರ್ ನಿಮ್ಮಿಂದ ಹೆಗ್ಗಡೆಜಿ ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಮಾಡ್ತಾ ಆತ್ಮೀಯರೇ, ಬಹಳ ವಿಶೇಷವಾದಂತಹ ಕಾರ್ಯಕ್ರಮ 1389ನೇ ಮಧ್ಯವರ್ತನ ಶಿಬಿರದ ಕುಟುಂಬ ದಿನ ಅಂದ್ರೆ ಕುಟುಂಬದ ಸಾಮರಸ್ಯವನ್ನು ತಿಳಿಸುವಂತಹ ವಿಶೇಷವಾದಂತಹ ಕಾರ್ಯಕ್ರಮ ಈಗ ನಡೀತದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಹಳ ಶಿಸ್ತಿನಿಂದ ಭಾಗವಹಿಸಬೇಕು, ಇದು ಬಹಳ ಮುಖ್ಯ. ಶಿಸ್ತು ಅಂತ ಹೇಳಿದ್ರೆ ಅಲ್ಲಿ ಕೂತಾಗ ಯಾವುದೇ ಕಾರಣಕ್ಕೂ ನಿಮ್ಮ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಬೇಕು, ಬಳಸಬಾರ್ದು, ಸರಿನಾ? ಒಂದು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು, ತಾಯಿಯಂದಿರಬಹುದು ನೀವಿರ್ಬೋದು. ಅವರಿಗೆ ಏನೋ ಒಂದು ರೀತಿಯ ಉತ್ಸಾಹ ಶುರುವಾಗಿದೆ. ಇಷ್ಟು ಒಂದು ಒಳ್ಳೆಯ ಕಾರ್ಯಕ್ರಮ ಈ ಒಂದು ಸ್ಥಳದಲ್ಲಿ ನಡೆದಿದೆ. ಈ ಕಾರ್ಯಕ್ರಮ ಈ ಸ್ಥಳದಲ್ಲಿ ನಡೆದಿದೆ ಅಂತ ಆದ್ರೆ ಮುಂದೆ ನಮ್ಮ ಸಮುದಾಯ ಭವನದ ಎದುರು ಶ್ರೀಮಾನ್ ರಂಗನಾಥ ಸ್ವಾಮಿನೇ ಇದ್ದಾರೆ. ಲಕ್ಷ್ಮೀ ರಂಗನಾಥ ಸ್ವಾಮಿಯವರಿರುವಂತಹ ಒಂದು ಸ್ಥಳದಲ್ಲಿ ನೀವೆಲ್ಲರೂ ಕೂಡ ಇವತ್ತು ಪಾನಮುಕ್ತರಾಗಿ ನಿಮ್ಮ ಜೀವನವನ್ನ ನಿಮ್ಮ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಹೋಗ್ತಾ ಇದ್ದೀರಿ. ಈ ಬದುಕು ಇವತ್ತಿಗೆ ಕೊನೆಯಂತ ಆಗ್ಬಾರ್ದು. ಚಪ್ಪಾಳೆ ನೋಡುವಾಗ ನನಗೆ ಭಯ ಶುರುವಾಗಿದೆ. ಮನೆಗೆ ಹೋಗುವ ಅವಸರದಲ್ಲಿ 9 ಚಪ್ಪಾಳೆಗಳು ಮರೆತು ಹೋಗಿ 13ನೇ ಚಪ್ಪಾಳೆ ಆಗ್ತಾ ಇದೆ. ಯಾವಾಗ ಮುಗಿತದೆ ಕಾರ್ಯಕ್ರಮ, ನಾನು ಯಾವಾಗ ಮನೆಗೆ ಹೋಗ್ತೇನೋ, ನಾನು ಯಾವಾಗ ನನ್ನ ಅವರನ್ನೆಲ್ಲರನ್ನೂ ನೋಡ್ತೀನೋ ಅನ್ನೋದಂತ ಒಂದು ಆಸೆ ನಿಮಗೆ ಶುರುವಾಗಿದೆ. ಈ ಆಸೆ ಇವತ್ತಿನಿಂದ ನಿಮಗೆ ಯಾವತ್ತೂ ಪ್ರಾರಂಭ ಆಗ್ತಿರ್ಬೇಕು. ದಿನ ಬೆಳಗಾದ್ರೆ ದಿನ ಸಂಜೆ ಆದ್ರೆ ನಾನು ಎಲ್ಲಿದ್ರು ಕೂಡ ನನ್ನ ಮನೆ, ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ತಂದೆ ತಾಯಿ ಅಂತ ಹೇಳಿ ಎಲ್ಲಿದ್ರು 5 ನಿಮ್ಮ ಮನೆ ನೆನಪಾಗಿ ಕೂಲಿ ಕೆಲಸದಲ್ಲಿದ್ರು ಕೂಡ ಅದನ್ನ ಮುಗಿಸ್ಕೊಂಡು ಓಡೋಡಿ ಮನೆಗೆ ಬರುವಂತ ಒಂದು ವಿವೇಚನೆಯನ್ನ ನೀವು ಕಲಿಬೇಕು. ಇಂತ ಒಂದು ವಿವೇಚನೆ ನಿಮಗೆ ಬಂತಂತ ಆದ್ರೆ ಏನು 14ನೇ ತಾರೀಕಿನಿಂದ 21ರವರೆಗೆ ನಿಮ್ಮಲ್ಲಿ ಇಟ್ಟು ನಿಮಗೆ ಬೇಕಾದ ವ್ಯವಸ್ಥೆಯನ್ನ ಮಾಡಿ ನಿಮ್ಮೆಲ್ಲ ಯೋಗಕ್ಷೇಮವನ್ನು ನೋಡಿದಕ್ಕೂ ಕೂಡ ಶಿರಾ ತಾಲೂಕಿನ ಎಲ್ಲ ಗಣ್ಯ ವ್ಯಕ್ತಿಗಳು ಏನು ನಿಮಗೆ ಸಹಕಾರ ಕೊಟ್ಟಿದ್ದಾರೋ ಎಲ್ಲರೂ ಕೂಡ ಈ ಒಂದು ಸಹಕಾರ ಮಾಡಿದ್ದಕ್ಕೆ ಒಂದು ಸಾರ್ಥಕ ಮನೋಭಾವ ಬರುತ್ತದೆ. ಶಿವರಾತ್ರಿ ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿದೆ, ನಿಮ್ಮನ್ನು ತಿದ್ದುವಾಗ ನಮ್ಮ ಶಿಬಿರಾಧಿಕಾರಿ ನಮ್ಮ ಶಿರಾ ತಾಲೂಕು ಅನುದಾನ ರಹಿತ ಶಾಲೆಗಳ ಒಕ್ಕೂಟದಿಂದ ಉತ್ತರ ಕರ್ನಾಟಕದ ನೆರೆ ಸಂತ್ರಸ್ತರಿಗೆ ಅವಶ್ಯಕ ವಸ್ತುಗಳನ್ನು ಕಳಿಸಿಕೊಡಲಾಯಿತು. ತಾಲೂಕು ಅನುದಾನ ರಹಿತ ಶಾಲೆಗಳ ಒಕ್ಕೂಟದಿಂದ ಉತ್ತರ ಕರ್ನಾಟಕದ ನೆರೆ ಸಂತ್ರಸ್ತರಿಗೆ ಅವಶ್ಯಕ ಸಾಮಗ್ರಿಗಳನ್ನು ಕಳುಹಿಸಿಕೊಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಆರ್ ರಮೇಶ್ ಬಾಬು, ಖಜಾಂಚಿಗಳಾದ ಮಹಾಲಿಂಗಪ್ಪ, ಕಾರ್ಯದರ್ಶಿಗಳಾದ ಕೋಟೆ ಚಂದ್ರಶೇಖರ್, ಸದಸ್ಯರುಗಳಾದ ಜಬೀವುಲ್ಲಾ, ದೊಡ್ಡ ಸಿದ್ದಪ್ಪ, ಅನಂತರಾಜು, ನಳಿನಕ್ಷಿ ಬಲರಾಮ್, ಉಮೇಶ್, ಹರ್ಷ, ದೇವರಾಜು, ಹನುಮಂತರಾಯಪ್ಪ ಮುಂತಾದವರು ಉಪಸ್ಥಿತರಿದ್ದರು. ಆರ್ ರಮೇಶ್ ಬಾಬು ಅಧ್ಯಕ್ಷರು, ಶಿರಾ ತಾಲೂಕು ಅನುದಾನ ರಹಿತ ಶಾಲೆಗಳ ಒಕ್ಕೂಟ. ಇದರ ವತಿಯಿಂದ ನಾವು ನೆರೆ ಸಂತ್ರಸ್ತರಿಗೆ ಪರಿಹಾರ ಒದಗಿಸಲು ಅಕ್ಕಿ, ಬಟ್ಟೆ, ಬೇಳೆ, ಬೆಲ್ಲ, ಬಿಸ್ಕತ್ತುಗಳು ಮತ್ತು ಇತರೆ ಆಹಾರ ಪದಾರ್ಥಗಳು ಅನ್ನು ಉಚಿತ ಒಟ್ಟುಗೂಡಿಸಿ ಎಲ್ಲ ಶಾಲೆಯಿಂದ ಮತ್ತು ವಿದ್ಯಾರ್ಥಿಗಳಿಂದಲೂ ಅದನ್ನು ಸಂಗ್ರಹಿಸಿ ಈ ದಿನ ನಾವು ಪರಿಹಾರ ಕೊಡೋದಕ್ಕೆ ಹೋಗ್ತಾ ಇದ್ದೀವಿ. ಅನುದಾನಿತ ರಹಿತ ಶಾಲೆಗಳು ಎಷ್ಟಿದ್ದಾವೆ ಸರ್? 30 ಶಾಲೆಗಳು ನನ್ನ ಹೆಸರು ಕೋಟೆ ಚಂದ್ರಶೇಖರ್ ಅಂತೇಳಿ. ಶಿರಾ ತಾಲೂಕು ಅನುದಾನ ರಹಿತ ಖಾಸಗಿ ಶಾಲೆ ಒಕ್ಕೂಟದ ಪರವಾಗಿ ನಾವಿವತ್ತು ನೆರೆ ಸಂತ್ರಸ್ತರಿಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ಎಲ್ಲರೂ ಮಾತಾಡಿಕೊಂಡು ನಮ್ಮ ಶಾಲೆಯ ಆಡಳಿತ ಮಂಡಳಿಗಳು ಮತ್ತು ಶಿಕ್ಷಕರು, ಮಕ್ಕಳು ಎಲ್ಲ ಒಗ್ಗೂಡಿ ಇವತ್ತು ನಾವು ಸಹಾಯವನ್ನು ಮಾಡೋದಕ್ಕೆ ಹೇಳಿದಾಗ ಎಲ್ಲರೂ ಒಮ್ಮತದಿಂದ ಇವತ್ತು ಕೊಟ್ಟಿದ್ದಾರೆ. ಅಕ್ಕಿ, ಬೇಳೆ, ಬಿಸ್ಕೆಟ್ಟು, ಪೆನ್ನು, ಹಾಳೆ, ಅಲ್ಲಿ ಏನೇನು ಅವಶ್ಯಕತೆ ಇದೆ ಅಲ್ಲಿ ನಾವಿವಾಗ ಬೆಳಗಾವಿ ತಾಲೂಕು ಜಿಲ್ಲೆ ರಾಯಭಾಗ ಅನ್ನೋ ತಾಲೂಕು ಅಲ್ಲಿ ಜಲಾಲ್ಪುರು ಮತ್ತು ಮಂಜರಿ ಅನ್ನೋ 2 ಗ್ರಾಮಗಳನ್ನು ಆಯ್ಕೊಂಡಿದ್ದೀವಿ. ಆ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಯಲ್ಲಿ ಒಬ್ಬ ಮಾಸ್ಟರ್ ಪರಿಚಯ ಆಗಿದ್ದರು. ಅವರು ನಮಗೆ ಏನೇನು ಬೇಕು ಪದಾರ್ಥಗಳು ಆ ಪದಾರ್ಥಗಳನ್ನು ಹೇಳಿದರು. ಹಾಗಾಗಿ ನಾವು ಇವತ್ತು ಅಕ್ಕಿ, ಬೇಳೆ, ಪುಸ್ತಕ, ಎಸ್ ಮಹಾಲಿಂಗಪ್ಪ, ನಾವು ಸಿರಾ ತಾಲೂಕು ಅನುದಾನ ರಹಿತ ಖಾಸಗಿ ಶಾಲೆಗಳ ಒಕ್ಕೂಟ ಸಿರಾ ಶಾಖೆ.
ಶಿರಾ ಶಾಖೆಯಿಂದ ನಾವು ಶಿರಾ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳ ವತಿಯಿಂದ ನಾವು ದವಸ ಧಾನ್ಯ ಮತ್ತು ಬಿಸ್ಕತ್ತು ಪೇಸ್ಟು ಬ್ರಷ್ಷು ಸಾಂಬಾರು ಪದಾರ್ಥ ಬಟ್ಟೆ ಎಲ್ಲವನ್ನು ಸಂಗ್ರಹಿಸಿಕೊಂಡು ಇಂದ್ರದಿಂದ ಇದೇ ಮೊದಲನೇ ಸರಿ ಈ ಥರ ಸೇವೆ ಮಾಡ್ತಾರೋ ಎರಡನೇ ಸರಿ ಕೊಟ್ಟದು ಮೊದಲು ಸಂತ್ರಸ್ತರಿಗೂ ಸಹ ಹೋಗಿ ಕೊಟ್ಬಾ ಇದ್ವಿ ಈಗ ಮತ್ತೆ ನಾವು ಬೆಳಗಾವಿ ಜಿಲ್ಲೆ ಆಯ್ಕೆ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ವಿ ಎಲ್ಲ ಅನಂತರಾಜು ಎಸ್ ಸಿ ಪಬ್ಲಿಕ್ ಸ್ಕೂಲ್ ಬುಕಾಪಟ್ಟಣ ನಾವು ಈ ಒಂದು ತಾಲೂಕು ಅನುದಾನ ರಹಿತ ಶಾಲೆಗಳಿಂದ ಈ ಒಂದು ನೆರೆ ಸಂತ್ರಸ್ತರಿಗೆ ಕೆಲವು ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಎಲ್ಲ ಶಾಲೆಗಳಿಂದ ನಾವು ಸಂಗ್ರಹಣ ಮಾಡಿ ಇಂದಿನ ರಾತ್ರಿ ಅವರಿಗೆ ಕೊಡೋದಕ್ಕೆ ಒಂದು ಹೋಗ್ತಾ ಇದ್ದೀವಿ ನಾವು ಅಲ್ಲಿ ಒಂದು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನಲ್ಲಿರ್ತಕ್ಕಂಥ ಎರಡು ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡು ಆ ಹಳ್ಳಿಗಳಿಗೆ ಬೇಕಾಗಿರ್ತಕ್ಕಂಥ ಶಾಲೆಯ ಮಕ್ಕಳಿಗೆ ವಸ್ತ್ರ ಸಮವಸ್ತ್ರಗಳನ್ನು ಮತ್ತು ಅವರಿಗೆ ಬೇಕಾಗಿರ್ತಕ್ಕಂಥ ಬುಕ್ಸು ಮತ್ತು ಮನೆಗೆ ಬೇಕಾಗಿರ್ತಕ್ಕಂಥ ಸಾಕಷ್ಟು ಸಾಮಗ್ರಿಗಳನ್ನು ನಾವು ಈ ದಿನ ಹೋಗಿ ಅವರಿಗೆ ಕೊಟ್ಬರಬೇಕು ಅಂತೇಳಿ ನಮ್ಮ ಶಾಲಾ ಡಾಕ್ಟರ್ ನಳಿನಾಕ್ಷಿ ಅಂತ ಇಂಡಿಯನ್ ಫ್ಯೂಚರ್ ಸ್ಕೂಲ್ ತಾವರೆಕೆರೆ ಶಾಲೆ ವತಿಯಿಂದ ನೆರೆ ಸಂತ್ರಸ್ತರಿಗೆ ನಮ್ಮ ಒಕ್ಕೂಟದವರು ಏನೇನು ಅಗತ್ಯದ ಅವಶ್ಯಕತೆ ಇರುವಂಥ ಸಾಮಾನುಗಳು ಬೇಕು ಅಂತ ಕೇಳಿದಾಗ ಅವರು ಬುಕ್ಸು ಬ್ಯಾಗು ಪೆನ್ಸಿಲ್ಲು ನೋಟ್ಬುಕ್ಸು ಟೆಕ್ಸ್ಟ್ ಬುಕ್ಸು ಸ್ಯಾನಿಟರಿ ಐಟಮ್ಸು ಮೆಡಿಕಲ್ ಎಕ್ವಿಪ್ಮೆಂಟ್ಸು ಈ ಥರದ್ದೆಲ್ಲ ಅವಶ್ಯಕತೆ ಇದೆ ಎಂದು ನಮಗೆ ಬೆಳಗಾವಿ ಜಿಲ್ಲೆಯಿಂದ ರಾಯಬಾಗ ತಾಲೂಕಿನ ಒಂದು ಗ್ರಾಮದವರು ಕಳಿಸಿದರು ಅದರ ಪ್ರಕಾರವಾಗಿ ನಾವು ಮಕ್ಕಳು ಮತ್ತು ನಮ್ಮ ಶಾಲಾ ವತಿಯಿಂದ ಎಲ್ಲ ಸಂಘದಿಂದ ನಾವು ಮಕ್ಕಳಿಗೆ ಹೇಳಿದಾಗ ಖಂಡಿತವಾಗಿ ಹೇಳ್ತೀನಿ ಎಷ್ಟು ಚೆನ್ನಾಗಿ ಸ್ಪಂದಿಸಿದ್ರು ಅಂದರೆ ಸಾವಿರಾರು ಮಕ್ಕಳು ತಮ್ಮ ಕೈಲಾದ ಸಮಯವನ್ನು ಮಾಡಿ ದವಸ ಧಾನ್ಯಗಳಂದರೆ ಬೇಳೆ ಇರ್ಬೋದು ಅಕ್ಕಿ ಇರ್ಬೋದು ಸಾಸಿವೆ ಇರ್ಬೋದು ಬೆಲ್ಲ ಇರ್ಬೋದು ಹುಣಸೆಹಣ್ಣು ಇರ್ಬೋದು ತೊಗರಿಬೇಳೆ ಇರ್ಬೋದು ಹೀಗೆ ಎಲ್ಲ ಪದಾರ್ಥಗಳನ್ನು ಉದಾಹರಣೆಗೆ ಕೊಟ್ಟು ಸಂಘಟಿತ ಮಾಡಿದ್ದಾರೆ ಸುಮಾರು 28 ಕ್ವಿಂಟಲ್ ಅಕ್ಕಿಯನ್ನು ಕಳಿಸಿದ್ದಾರೆ ಹಾಗಾಗಿ ನಾನು ನಮ್ಮ ಒಕ್ಕೂಟದ ವತಿಯಿಂದ ಆ ಎಲ್ಲ ಮಕ್ಕಳಿಗೂ ಮತ್ತು ಪೋಷಕರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಧನ್ಯವಾದ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ ಇದು ಜನಪ್ರಧ್ವನಿ